ಚಂದ್ರ ನನ್ ಬಿಟ್ಟು ಹೊರಟು ಹೋಗ್ತೀಯೇನೋ? ಕೆಟ್ಟೆ, ನಾ ಕೆಟ್ಟೆ. ಅಪ್ಪ ನಿನಗೆ ಗೊತ್ತಿಲ್ಲ, ನಾನು ತುಂಬಾ ನೋವು ತಿಂದೆ ಅಷ್ಟೇ ಬುದ್ಧಿ. ಇಂದು ಹುಟ್ಟು 1 ವರ್ಷದಾಗೆ ನಾನು ನನ್ನ ಗಂಡನ ಕಳ್ಕೊಂಡೆ. ಇವನ್ನ ತುಂಬಾ ಚೆನ್ನಾಗಿ ಕಷ್ಟಪಟ್ಟು ಬೆಳೆಸ್ದೆ ಬುದ್ಧಿ. ಇನ್ನು ಚಿಕ್ಕ ಮಾಡುವಾರ ಕೆಲಸ ಮಾಡ್ದ ಬುದ್ಧಿ. ಮಗು ಎಳುತ್ತು ಅಂತ ಅದು ಕಾಲ್ ಕತ್ತರಿಸ್ಲಿಕ್ಕೆ ಆಗ್ತದ? ನಿಮಗೆ ಜೀವಕ್ಕೆ ಜೀವನೇ ಬೇಕು ಅಂತ ಅಂದ್ರೆ ನನಗೆ ನೇಣಾಕ್ರಿ ಬುದ್ಧಿ, ನನಗೆ ಗಲ್ಲಿಗೆ ಹಾಕಿ. ಯಾಕಮ್ಮ ಗಲ್ಲಿಗೆ ಹಾಕ್ಬೇಕು? ನಾನು ಹೊರೆಗಾರ, ನಾನು ಪಾಪಿ. ಕಷ್ಟಪಟ್ಟು ಹೆತ್ತು ಒತ್ತು ಸಾಗಿ ಸಲಹೆ ನಿನಗೆ ನಾನು ಕೊಡ್ತಾ ಇರೋ ಪ್ರತಿಫಲ ಕಣ್ಣೆದುರಿಗೆ ಮಗ ನೇಣ ಹಾಕಿಕೊಂಡು ಸಾಯೋದು ನೋಡುದು ಅಯ್ಯೋ, ಇಂಥ ದೊಡ್ಡ ತಪ್ಪಿಗೆ ದೇವರು ನನಗೆ ಯಾವ ಶಿಕ್ಷೆ ಕಾಲಿಟ್ಟಿದ್ದಾರೋ ಇದ್ಮೇಲೆ ಈ ಭೂಮಿಲಿ ಯಾವ ಹೆಣ್ಣು ಅಮ್ಮ ಅಂತ ಕರ್ಸ್ಕೊಳ್ದೆ ಮಂಜಿ ಅಂತ ಕರ್ಸ್ಕೊಂಡು ಪರವಾಗಿಲ್ಲಮ್ಮ. ಮಗ ನನ್ನಂತ ಪಾಪಿ ಮಗ ಗೊತ್ತಿಲ್ಲ ಕಣ, ತಾಯಿಗೆ ಯಾವ ಮಗನು ತಪ್ಪು ಮಾಡೋದೇ ಇಲ್ಲ ಕಣ. ಗಾಂಧಾರಿಯಾಗಿ ನೀನು ಬಯಸೋದಾದ್ರೆ ನೀನು ಮುಂದ್ಬಿಟ್ಟ ಯಾವ ಮಗನು ನೀನ್ ಮಾಡಿದ ತಪ್ಪು ಮಾಡದೇ ಇರ್ಲಿ ಅಂತ ಬಯಸೋ. ನೋಡಿಯಮ್ಮ, ಸಮಯ ತುಂಬಾ ಕಮ್ಮಿ ಇದೆ, ಬೇಗ ಕಾಫಿ ಕೊಟ್ಟು ಹೊರಡಿ. ಇಲ್ಲ ಬುದ್ಧಿ, ಇಲ್ಲ, ನಾನು ಹೋಗಲ್ಲ. ಎಲ್ಲಿಗೆ ಹೋಗ್ಲಿ ಬುದ್ಧಿ? ಇವ್ರ ಜೊತೆಗೆ ನನಗೂ ನೇಣಿಗೆ ಹಾಕಿ ಬುದ್ಧಿ, ನನಗೂ ನೇಣಿಗೆ ಹಾಕಿ. ನನ್ನ ಮಗ ಸತ್ತು ನಾನು ಬದುಕಲಾರೆ ಬುದ್ಧಿ, ನಾನು ಬದುಕಲಾರೆ. ಇವ್ರು ಹೇಳ್ತಿ ಏನೂ ಅರಿಯದ ಮುಗ್ದೆ ಮೂಕೆ ಹಾಕುತ್ತಿದ್ದಾರೆ. ಇವರಿಗೆ ಚಿಕ್ಕವ 2 ಮಕ್ಕಳು ಬುದ್ಧಿ. ನೋಡಿ ರೈಲ್ ಆಟ ಆಡ್ತಾ ಇವೆ. ಅವಕ್ಕೆ ನಾನು ಏನು ಹೇಳಲಿ ಬುದ್ಧಿ? ನಾನು ಹೇಗೆ ಮುಖ ತೋರಿಸ್ಲಿ? ನಾನು ಹೇಗೆ ಹೇಳಲಿ ಬುದ್ಧಿ? ನಾನು ಹೋಗಲ್ಲ, ಹೋಗಲ್ಲ. ಇದಮ್ಮ, ಇದು ಅದೃಷ್ಟ ಅಂದ್ರೆ ಹುಟ್ಟಿದಾಗ ಹಾಲು ಕುಡಿಸಿದೋಡು. ಈ ಹುಟ್ಟು ಅಳಿಸೋಗುವಾಗ ಹಾಲಿನ ಜೊತೆ ಸಕ್ಕರೆ. ಕಡೆ ಪಟ್ಟು ಅಂತ ಹಾಲಿನ ತುಂಬಾ ಸಕ್ಕರೆ ಹಾಕೊಂಡು ಬಂದಿದೆ. ತುಂಬಾ ಸಿಹಿ ಆಗಿದೆ ಅಮ್ಮ, ತುಂಬಾ ಸಿಹಿ ಆಗಿದೆ. ಸಕ್ಕರೆ ಇಲ್ಲಿ ಯಾರಿಗಪ್ಪ ಸಕ್ಕರೆ ಮನೆಯಲ್ಲಿ? ಅದು ಮನೆಯಲ್ಲ, ಮಸಣ, ಮೂಳೆ, ಬರೀ ಬೂದಿ. ಹಾಗೆ ಬೇಡಮ್ಮ, ಹೊರಡು, ನೀವು ಹೊರಡು, ನಿನ್ನ ಹೊರಡಮ್ಮ. ಇಲ್ಲಿ ಇದ್ದಷ್ಟು ಹೊತ್ತು ಅಮ್ಮ, ಹೊರಡಮ್ಮ. ಯಾರಿಗೆ ಬೇಕು ಈ ಬಟ್ಲು? ನೀನು ನಿಲ್ಬೇಕು. ಈ ಹಾಳು ಬಳಿ ಬಟ್ಲು ತಗೊಂಡೋಗಿ ನಾನು ಏನಂತ ಹೇಳು? ಹೇಗ್ ಮುಖ ತೋರಿಸ್ಲು? ಹಾಲು ಬರುತ್ತೆ ಹೋಗತ್ತೆ. ಈ ಬಟ್ಲೆ ನಮ್ಮ ಮಾಡಿದ್ದು. ಬಟ್ಲು ಬಿಸಾಡಿದ್ರೆ ಹಾಲು ಮೇಲೆ ಇಟ್ಕೊಳ್ಳೋದು. ಮಕ್ಕಳಿಗೆ ಹಾಲು ಬೇಕು, ಬಟ್ಲು ಬೇಕು, ನೀನು ಬೇಕಮ್ಮ. ನೀನು ನೀನೇ ಅವಳನ್ನು ಕರ್ಕೊಂಡು ಬಂದು ಮದುವೆ ಮಾಡಿಸ್ತೀನಿ. ನಾನು ಮಾಡಿದ ತಪ್ಪಿ
ನನಗೋಸ್ಕರ ಪ್ರಾಣ ಬಿಡ್ತೀನಿ ನೀನು ಅವ್ರಿಗೋಸ್ಕರ ಬದುಕಬೇಕಮ್ಮ, ಅವ್ರಿಗೋಸ್ಕರ ಬದುಕಬೇಕು. ಅವ್ರ ಬದುಕಿನ ದಿಕ್ಕಿನ ತಪ್ಪಿಸೋ ಹಕ್ಕು ನಿನಗಿಲ್ಲಮ್ಮ, ನಿನಗಿಲ್ಲ. ನೋಡಿ, ಸೂರ್ಯ ಹುಟ್ಟೋ ಸಮಯ ಆಯ್ತು, ಬೇಗ ಹೊರಡಿ. ಇಲ್ಲಪ್ಪ, ಈ ಪ್ರಪಂಚಕ್ಕೆ ಸೂರ್ಯ ಹುಟ್ಟಿರ್ಬೋದು, ಆದ್ರೆ ನಮ್ಮ ಪ್ರಪಂಚಕ್ಕೆ ಇದು ಸಂಜೆ. ಅಲ್ಲಿ ನೋಡಿ, ಹುಡುಕ್ತಾ ಇದ್ದ ನಮ್ಮನೆ ಸೂರ್ಯ. ನಾನು ಹೋಗಲ್ಲ ಬುದ್ಧಿ, ನಾನು ಎಲ್ಲೂ ಹೋಗಲ್ಲ. ಹೋಗಮ್ಮ, ಇಷ್ಟು ಹೇಳಿದ್ರು ನೀನು ಹೋಗಲ್ಲ ಅನ್ನೋದಾದ್ರೆ ಒಂದು ಕೆಲಸ ಮಾಡಿ, ಆ ಹೊರಗಡೆ ಕಾಯ್ತಾ ಇದ್ದಾರಲ್ಲ ನಿನ್ನ ಸೊಸೆ ನಿನ್ನ ಮೊಮ್ಮಕ್ಕಳು, ಅವ್ರಿಗೆ ಎಲ್ಲರಿಗೂ ವಿಷ ಕೊಟ್ಟು ಸಾಯಿಸ್ಬಿಡು. ಆಗ ಅವ್ರ ಕಷ್ಟಗಳು ತಪ್ಪತ್ತೆ, ಆಗ ನಿನ್ನ ಕರ್ಕೊಂಡ್ಬಂದು ನೇಣು ಹಾಕ್ತಾರೆ, ಆಗ ನನ್ನ ಜೊತೆ ಇರುವಂತೆ. ಮತ್ತೆ ಏನು ಹೇಳ್ದಮ್ಮ, ನೀನು ಅವ್ರಿಗೋಸ್ಕರ ಬದುಕಬೇಕಮ್ಮ. ಮೊದಲಿಗೆ ಸ್ವಲ್ಪ ದಿವಸ ಕಷ್ಟ ಆಗತ್ತೆ, ಧೈರ್ಯ ತನ್ಕೊಮ್ಮ, ಧೈರ್ಯ ತನ್ಕೊಮ್ಮ. ದಯವಿಟ್ಟು ಇಲ್ಲಿಂದ ಹೋಗಮ್ಮ, ಹೋಗಮ್ಮ. ನಿನ್ಗೆ ಇಷ್ಟು ಕಷ್ಟ ಕೊಟ್ಟ ಈ ಪಾಪಿ ಮಗನ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡಮ್ಮ. ಇಲ್ಲ, ಸಾಧ್ಯ ಇಲ್ಲ ಕಣೋ. ನಿನ್ನ ಮುಖ ನೋಡ್ಲಿಕ್ಕೆ ನನಗೆ ಆಗ್ತಾ ಇಲ್ಲ. ಕಣ್ಗಳನ್ನ ಅಪ್ಪನೇ ಅಪ್ಪನೇ ನೋಡ್ತಾ ಇದ್ರೆ ಇಲ್ಲ ಇಲ್ಲ. ನೋಡಿ ಅಮ್ಮ, ಇನ್ನು ಅರ್ಧ ಗಂಟೆಯಲ್ಲಿ ಕೆಲಸ ಮುಗಿಯುತ್ತೆ. ಆಮೇಲೆ ಬೇಕಾದ್ರೆ ನೀವು ಇವನನ್ನ ಈ ಬಾಡಿನ ತಗೊಂಡೋಗ್ಬೋದಮ್ಮ. ಜೇನಿನ ಗೂಡಿಗೆ ಕಲ್ಲಸದ ಜೊತೆಗಿದ್ದವರಿಗೂ ಕಚ್ಚಿಸಿದೆ. ಜೇನಿನ ಗೂಡಿಗೆ ಕಲ್ಲಸದ ಜೊತೆಗಿದ್ದವರಿಗೂ ಕಚ್ಚಿಸಿದೆ. ಮನೆ ಮುರಿದವನ ಮನೆ ಬರಿದು ಹೋಗಲೇಬೇಕು ಎಲ್ಲರ ತೊರೆದು. ಮನೆ ಮುರಿದವನ ಮನೆ ಬರಿದು ಹೋಗಲೇಬೇಕು ಎಲ್ಲರ ತೊರೆದು. ಅರಿಯದಾದೆ ಅರಿವಿನ ಬೆಳಕು ಪಯಣ ಸಾಗಿದೆ ಇರುಳಿನ ಕಡೆಗೂ.